ಪ್ರಧಾನಿ ಮೋದಿ ಅವರು ಮೊದಲ ಕ್ಯಾಬಿನೆಟ್ನಲ್ಲಿ ದೇಶದ ಜನತೆಗೆ, ಅದರಲ್ಲೂ ಶ್ರಮಿಕ ವರ್ಗವಾದ ರೈತರು, ಕಾರ್ಮಿಕರು, ವ್ಯಾಪಾರಿಗಳಿಗೆ ಭರ್ಜರಿ ಕೊಡುಗೆ ನೀಡಿದ್ದಾರೆ. ಪ್ರಣಾಳಿಕೆಯ ಸಂಕಲ್ಪ ಪತ್ರದಲ್ಲಿ ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದಾರೆ. ಸಂಜೆ ನಡೆದ ಸಂಪುಟ ಸಭೆಯಲ್ಲಿ ಏನೆಲ್ಲ ಮಹತ್ವದ ನಿರ್ಣಯಗಳನ್ನು ಕೈಗೊಂಡಿದ್ದಾರೆ ಅನ್ನುವಂತಹ ಪಾಯಿಂಟ್ಸ್ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಮೋದಿ ಮೊದಲ ಕ್ಯಾಬಿನೆಟ್ನ ನಿರ್ಧಾರಗಳು ಈ ರೀತಿಯಾಗಿದೆ. ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಎಲ್ಲಾ ರೈತರಿಗೂ ವಿಸ್ತರಣೆ ಆಗಬೇಕು. ಎಲ್ಲಾ ರೈತರಿಗೂ ವಾರ್ಷಿಕ 6,000 ರೂಪಾಯಿ ಜಮೆ ಆಗಬೇಕು. 60 ವರ್ಷ ಮೇಲ್ಪಟ್ಟ ರೈತರಿಗೆ ಪಿಂಚಣಿ. 14.5 ಕೋಟಿ ರೈತರಿಗೆ ಈ ಅನುಕೂಲ ಆಗುತ್ತೆ. 15,000 ರೂಪಾಯಿ ಮಾಸಿಕ ವೇತನ ಇರುವ ಅಸಂಘಟಿತ ವಲಯದ ಕಾರ್ಮಿಕರಿಗೆ ಪಿಂಚಣಿ ವ್ಯವಸ್ಥೆ. ಮಾಸಿಕ 300 ರೂಪಾಯಿ ಪಾವತಿಸಿದರೆ 60 ವರ್ಷದ ಬಳಿಕ ತಿಂಗಳಿಗೆ 3,000 ರೂಪಾಯಿ ಪಿಂಚಣಿ ವ್ಯವಸ್ಥೆ. ಸಣ್ಣ ವ್ಯಾಪಾರಸ್ಥರಿಗೆ 3,000 ಮಾಸಿಕ ಪಿಂಚಣಿ ಕೊಡಲಾಗುವುದು. 1.5 ಕೋಟಿ ವಹಿವಾಟಿನ ಸಣ್ಣ ಕೈಗಾರಿಕೆಗಳಿಗೆ GST ಹೊರಕ್ಕೆ, ಅಂದರೆ ಅವರಿಗೆ GST ಭಾರ ಇರೋದಿಲ್ಲ. ಇನ್ನು ಹುತಾತ್ಮ ಯೋಧರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ 2,000 ರೂಪಾಯಿಯಿಂದ 2,500 ರೂಪಾಯಿವರೆಗೆ ಹೆಚ್ಚಳ ಮಾಡಿದ್ದಾರೆ. ನಕ್ಸಲ್ ಉಗ್ರಗಾಮಿ ನಿಗ್ರಹ ಕಾರ್ಯಾಚರಣೆಯಲ್ಲಿ ಹುತಾತ್ಮರಾದ ರಾಜ್ಯಗಳ ಪೊಲೀಸರ ಮಕ್ಕಳಿಗೂ ಕೂಡ ಇದು ಅನ್ವಯ ಆಗುತ್ತೆ. ಇನ್ನು June 17 July 26 ಸಂಸತ್ ಅಧಿವೇಶನ ನಡೆಸೋದು. June 19 ಹೊಸ ಸ್ಪೀಕರ್ ಅವರನ್ನು ಆಯ್ಕೆ ಮಾಡುವುದು. June 20 ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ರಾಷ್ಟ್ರಪತಿಗಳು ಭಾಷಣವನ್ನು ಮಾಡ್ತಾರೆ. July 5 ಬಜೆಟ್ ಅಧಿವೇಶನವನ್ನು ಮಂಡಿಸೋದು.